ಹಾಯ್ ಹಲೋ ಫ್ರೆಂಡ್ಸ್, ವೆಲ್ಕಮ್ ಬ್ಯಾಕ್ ಟು ನೇತ್ರಾ ಸಿದ್ದುಲೋ. ನಾನು ಇವತ್ತು ನಿಮಗೆ ಒಂದು ಸಣ್ಣ ಟ್ರಾವೆಲ್ ವ್ಲಾಗ್ ತೋರಿಸ್ಬೇಕು ಅಂತ ಅಂದ್ಕೊಂಡಿನಿ. ಇದು ನಮ್ಮ ಸುತ್ತಮುತ್ತ ಇರೋ ಹಳ್ಳಿ, ಅಲ್ಲೇ ಒಂದು ದೇವಸ್ಥಾನ, ಅದನ್ನು ತೋರಿಸ್ಬೇಕು ಅಂತ ನಾನು ನಿಮ್ಗೆ ಅಂದ್ಕೊಂಡಿದ್ದೀನಿ. ಎಲ್ಲೇ ಯಾವುದು ಅನ್ನೋದನ್ನು ತೋರಿಸ್ತೀನಿ, ಬನ್ನಿ ನೋಡೋಣ. ಮೊದಲನೇದಾಗಿ ನನ್ನ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿರುವಂಥ ಎಲ್ರಿಗೂ ಥ್ಯಾಂಕ್ಸ್ ಹೇಳೋಕೆ ಇಷ್ಟಪಡ್ತೀನಿ ನಾನು. ಫ್ರೆಂಡ್ಸ್, ನಾವಿವತ್ತು ಹೊಂಟಿರೋದು ಧಾರವಾಡ ಜಿಲ್ಲೆ ನವಲಗುಂದ ತಾಲೂಕಿನ ಶಲವಡಿ ಗ್ರಾಮಕ್ಕೆ. ಇದು ನನ್ನ ಮೊದಲನೇ ವಿಡಿಯೋ, ನನಗೆ ಗೊತ್ತಿರೋದನ್ನು ನಾನು ನಿಮಗೆ ತೋರ್ಸಾಕುಂತೀನಿ. ಫ್ರೆಂಡ್ಸ್, ಬದಾಮಿ ಟು ಶಲೂಡಿ ನಮ್ಗೆ 65 ಕಿಲೋಮೀಟ್ರ್ ಆಗುತ್ತೆ. ಇಲ್ಲಿಂದ ರೋಣ್ದಿಂದ ನಿಮಗೆ ಶಲೂಡಿಗೆ ಹೋಗೋಕೆ ಡೈರೆಕ್ಟ್ ಬಸ್ಸು ಅದಾವು. ಬಾದಾಮಿಯಿಂದ ಫಸ್ಟ್ ಬರುತ್ತೆ ಬನಶಂಕರಿ, ಇದು ನಿಮ್ಗೆ ಗೊತ್ತಿದ್ದೇ ಇರುತ್ತೆ. ಇದ್ರ ವಿಡಿಯೋನ ನಾನು ನೆಕ್ಸ್ಟ್ ಅಪ್ಲೋಡ್ ಮಾಡ್ತೀನಿ. ನಾವಿವಾಗ ಫಸ್ಟ್ ಹೋಗೋದೆ ಬನಶಂಕರಿ. ಬನಶಂಕರಿ ಮೇಲೆ ನಾವು ಹೋಗಬೇಕಾಗುತ್ತೆ ಶಲೂಡಿಗೆ. ನೋಡ್ರಿ, ನಮ್ಮ ಮನೆ ದೇವರು ಉಳುವಿ ಚನ್ನಬಸವೇಶ್ವರ. ಉಳುವಿ ನಿಮ್ಗೆ ಗೊತ್ತಿದ್ದೇ ಇರುತ್ತೆ. ಹೌದು, ನಾವು ದೇವಸ್ಥಾನಕ್ಕೆ ಯಾಕೆ ಹೋಗಬೇಕು? ನಮ್ಮ ಮನಸ್ಸೊಳಗಿರೋ ನೆಗೆಟಿವಿಟಿ ದೂರ ಆಗುತ್ತೆ, ಪಾಸಿಟಿವ್ ಥಿಂಕಿಂಗ್ ನಮ್ಮ ಮೈಂಡ್ ಒಳಗೆ ಬರುತ್ತೆ ಅನ್ನೋ ಕಾರಣಕ್ಕೆ ನಾನು ಫಸ್ಟ್ ದೇವಸ್ಥಾನದಿಂದ ಶುರು ಮಾಡಕೊಂತೀನಿ. ಫ್ರೆಂಡ್ಸ್, ಇದು ರೋಣ ನೋಡ್ರಿ. ಇಲ್ಲಿಂದ ರೋಣದಿಂದ ನವಲಗುಂದಕ್ಕೆ ಹೋಗೋ ಬಸ್ಸು ಶಲೂಡಿಗೆ ಹೋಗಿ ಹೋಗ್ತಾವು. ಫ್ರೆಂಡ್ಸ್, ನಮ್ಮ ಊರ ಕಡೆ ವೆದರ್ ನೋಡ್ರಿ, ಹಿಂಗೈತಿ. ಮಳೆ ಇಲ್ಲ, ಬಿಸಿಲು ಇಲ್ಲ, ಮೋಡ ಆ ಥರ ಐತಿ. ಮಳೆ ಇರಲಾರ್ದಕ್ಕೆ ರೈತರು ಏನೂ ಇನ್ನೂ ಬಿತ್ತೇ ಇಲ್ಲ. ಇವರ ನೋಡ್ರಿ ನಮ್ಮ ಸ್ಪೆಷಲ್ ಡ್ರೈವರ್, ನಮ್ಮ ಅಪ್ಪಾಜಿ. ಹಾಡು ಕೇಳ್ಕೊತ ಕೇಳ್ಕೊತ ಶಲೂಡಿ ಸಮೀಪ ಬಂದ ಬಿಡ್ತು ನೋಡ್ರಿ. ಇದು ಶಲೂಡಿಯ ಶ್ರೀ ವರಸಿದ್ಧಿ ವೀರಭದ್ರೇಶ್ವರ ಮಹಾದ್ವಾರ ನೋಡ್ರಿ. ಇಲ್ಲಿಂದ ನಾವು ಸ್ಟ್ರೈಟಾಗಿ ಹೋಗಬೇಕು. ಫೋರ್ ವೀಲರ್ ಆಗಲಿ, ಟೂ ವೀಲರ್ ಆಗಲಿ, ಯಾವುದೇ ವೆಹಿಕಲ್ಲು ಡೈರೆಕ್ಟ್ ಗುಡಿ ಮುಂದೆ ಹೋಗುತ್ತೆ. ಫುಲ್ ರೋಡ್ ಐತಿ ಅಲ್ಲಿವರೆಗೂ ಹೋಗಕ್ಕೆ. ದೇವಸ್ಥಾನದೊಳಗೆ ಈ ಥರ ಓಂ ನಮ ಶಿವಾಯ ಅಂತ ಒಂದು ಲೈಟ್ ಹಾಕಿದ್ರು, ಅದು ಭಾಳ ಚಂದಿತ್ತು ನೋಡ್ರಿ. ಅವರಿಬ್ರು ನನ್ನ ಮಕ್ಕಳು, ರಿಷಿ ರಿದಿ ಅಂತ. ನಾನು ಬೆಳಗ್ಗೆಯಿಂದ ಸಾಯಂಕಾಲವರೆಗೂ ಓಪನ್ ಇರುತ್ತೆ, ಮತ್ತು ಅರ್ಚಕರು ಅಲ್ಲೇ ಇರ್ತಾರೆ ರೀ. ನನ್ನ ಮಗಳಿಗೆ ಗಂಟೆ ಬರ್ಸೋದ್ರಿಂದ ಖುಷಿ ಆಗಕುಂತಿದ್ಲು ರೇಖಿ, ಅದನ್ನು ನೋಡಿ ನೋಡಿ ನಗಾಕುಂತಿದ್ಲು. ದೇವ್ರ ದರ್ಶನ ಮಾಡಿದ ತಕ್ಷಣ ಮನಸ್ಸಿಗೆ ಒಂಥರ ಖುಷಿ ಆಯಿತು ನೋಡ್ರಿ. ಇದು ಎಕ್ಸಿಟ್ ಡೋರ್ ನೋಡ್ರಿ. ಇಲ್ಲಿಂದ ಹೊರಗಡೆ ಹೋದ್ರೂ ಸ್ವಲ್ಪ ದೇವಸ್ಥಾನ ಅದಾವು. ಇಲ್ಲೂ ಒಂದು ಈರಣ್ಣನ ದೇವಸ್ಥಾನ, ಒಂದು ಭದ್ರಕಾಳಮ್ಮನ ದೇವಸ್ಥಾನ, ಮತ್ತು ನವಗ್ರಹ ಐತಿ ನೋಡ್ರಿ ಇಲ್ಲೇ.
ಅಲ್ಲೇ ಸ್ವಲ್ಪ ಮುಂದನ ಅಪೋಸಿಟಿಗೇನ ಇದು ಹನುಮಪ್ಪನ ಗುಡಿ ನೋಡ್ರಿ, ಆಂಜನೇಯನ ದೇವಸ್ಥಾನ. ನೋಡ್ರಿ ಇದು ಶಲೂಡಿ ಮಾರುತಿ ದೇವಸ್ಥಾನ. ನಮ್ಮ ಕಡೆ ನಾವು ಹನುಮಪ್ಪ ಆಂಜನೇಯ ಅಂತ ಅಂತೀವಿ. ಹನುಮಪ್ಪನ ಗುಡಿಯೊಳಗೆ ಸನಾತನ ಸಂಸ್ಥೆಯವರು ಜೀವನದ ನೀತಿ ಸೂತ್ರಗಳು ಅಂತಂದು ಒಂದು ಬೋರ್ಡ್ ಹಾಕಿದ್ರು, ಅದು ನನಗೆ ಭಾಳ ಇಷ್ಟ ಆಯಿತು ನೋಡ್ರಿ. ಎಕ್ಸಿಟ್ ಡೋರಿಂದ ಹೊರಗಡೆನೆ ಇಲ್ಲಿ ಸಭಾಮಂಟಪ ಅಂತ ಐತ್ರಿ. ಇಲ್ಲಿ ಮದುವೆ, ಜವಳ ತಗ್ಸೋದು ಈ ಥರ ಸಣ್ಣ ಪುಟ್ಟ ಫಂಕ್ಷನ್ಗಳು ನಡೀತಾವೆ ಇಲ್ಲೇ. ಈ ದೇವಸ್ಥಾನದ ಒಂದು ಸ್ಪೆಷಲ್ ಏನಂದ್ರೆ ಇಲ್ಲಿ ಗುಗ್ಗುಳ ಮದುವೆಗಳು ಭಾಳ ಆಗ್ತಾವೆ ನೋಡ್ರಿ. ಈಗ ನೀವು ನೋಡಾಕುಂತೀರಲ್ಲ, ಇದು ಶ್ರೀ ವೀರಭದ್ರೇಶ್ವರ ದೇವಸ್ಥಾನದ ತೇರಿನ ಮನೆ. ವರ್ಷಕ್ಕೊಮ್ಮೆ ಜಾತ್ರೆ ಆಗುತ್ತೆ, ಆವಾಗ ಈ ತೇರನ್ನ ಹೊರಗೆ ತೆಗೆದು ಅದಕ್ಕೆಲ್ಲ ಅಲಂಕಾರ ಮಾಡ್ತೀವಿ. ಈ ದೇವಸ್ಥಾನಕ್ಕೆ ಬಂದ್ರೆ ಉಳ್ಕೊಳಕ್ಕೆ ರೂಮ್ ಅದಾವು, ಆದರೆ ಊಟದ ವ್ಯವಸ್ಥೆ ಇಲ್ಲ. ಊಟದ ವ್ಯವಸ್ಥೆನ ನಾವೇ ಮಾಡ್ಕೋಬೇಕಾಗತ್ತೆ. ದೇವಸ್ಥಾನದ ಮುಂದನ ಮಾರ್ಕೆಟ್ ಐತ್ರಿ. ನಿಮ್ಗೆ ದಿನಬಳಕೆ ವಸ್ತುಗಳಾಗಲಿ, ಹೂವು ಹಣ್ಣು ಎಲ್ಲ ಸಿಗ್ತಾವು. ನೋಡಿದ್ರಲ್ಲ ಫ್ರೆಂಡ್ಸ್, ಧಾರವಾಡ ಜಿಲ್ಲೆ ನವಲಗುಂದ ತಾಲೂಕಿನ ಶಲವಡಿ ಗ್ರಾಮದ ಶ್ರೀ ವೀರಭದ್ರೇಶ್ವರ ದೇವಸ್ಥಾನನ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗೈತಿ ಅಂತ ಅನ್ಕೊತೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಮತ್ತು ಇನ್ನಷ್ಟು ವಿಡಿಯೋನ ನಾನು ನಿಮ್ಗೆ ತೋರಿಸ್ತೀನಿ. ಥ್ಯಾಂಕ್ ಯು ಫಾರ್ ವಾಚಿಂಗ್.